ನಾಡಿನಾದ್ಯಂತ ಹೊಸ ವರ್ಷದ ಸಂಭ್ರಮ ಮನೆ ಮಾಡಿದೆ ಸಡಗರ ಸಂಭ್ರಮ ಚಾಮುಂಡೇಶ್ವರಿ ದರ್ಶನಕ್ಕೆ ಹರಿದು ಬರ್ತಾ ಇದೆ ಭಕ್ತ ಸಾಗರ ಹೊಸ ವರ್ಷದ ಪ್ರಯುಕ್ತ ಚಾಮುಂಡೇಶ್ವರಿ ದರ್ಶನಕ್ಕೆ ಭಕ್ತ ಸಾಗರವೇ ಹರಿದು ಬರ್ತಾ ಇದೆ 4 ಕಿಲೋಮೀಟರ್ನಷ್ಟು ನಿಂತಲ್ಲೇ ನಿಂತ ವಾಹನಗಳು ಟ್ರಾಫಿಕ್ ಜಾಮ್ ಆಗಿದೆ ಉರಿ ಬಿಸಿಲಿನಲ್ಲಿ ಜನ ಹೈರಾಣ ಆಗಿದ್ದಾರೆ ಮೈಸೂರು ಚಾಮುಂಡಿ ಬೆಟ್ಟದಲ್ಲಿ ಫುಲ್ ಟ್ರಾಫಿಕ್ ಜಾಮ್ ಉಂಟಾಗಿದೆ ಬೆಟ್ಟದಲ್ಲಿ ಜಾಗವಿಲ್ಲದೆ ಮಾರ್ಗ ಮಧ್ಯದಲ್ಲೇ ವಾಹನಗಳು ನಿಂತಿವೆ ಸಂಚಾರ ದಟ್ಟಣೆ ನಿಯಂತ್ರಣಲು ಪೊಲೀಸರು ಹರಸಾಹಸವನ್ನ ಪಡೆದಿದ್ದಾರೆ 4 ಕಿಲೋಮೀಟರ್ನಷ್ಟು ನಿಂತಲ್ಲೇ ನಿಂತಿವೆ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ವಾಹನಗಳು ಹೊಸ ವರ್ಷ ನೆನ್ನೆ ಎಲ್ಲ ಹೊಸ ವರ್ಷವನ್ನ ಕೇಕ್ ಕತ್ತರಿಸಿ ಆಚರಿಸುತ್ತಾರೆ सो इवत बेळगे देवस्थानक्के होगण देवर दर्शन पड़ो इवरु बरी 10 जर्सी हसुगळिंद वर्षक्के 18 लक्ष संपादने माड्तारे नीवु कलिबेकु अवरिंद फ्रीडम आप अन्न ईगले डौन्लोड माडि अन्नो ओंदु भावने हीगागि चामुंडी बेट्टदल्लि भक्त सागरवे हरिदु बर्ता इदे निंतल्ले निंतिरुवंतद्दु वेहिकल्स सो ई कुरितु मत्तष्टु अपडेट्स अन्न नम्म प्रतिनिधि सुरेश नीड्ता होग्तारे सुरेश नावु नोड्तिद्दीवि रात्रि होस वर्ष आचरतार इवतु देवर दर्शन पड़े देवर आशीर्वाद पड़ी अट्ठी भक्त सगरवे चामुंडी बेट के हरद बरत ट्राफिक जाम उंटे सो सद्यद पर्स्थिति हेगे अल्ली बेटली अंत विद्या प्रमुख वर्ष आचरण हिन्ले मैसूर अति हेच्चु संख्यदल्लि प्रवासिगरु टूरिगे बर्ता इद्दारे जोतेगे चामुंडि बेट्टक्के भक्तरु अति हेच्चिन संख्येयिंद बर्तक्कंत हिन्नेले चामुंडि बेट्टदल्लि सुमारु 4-5 किलोमीटर् हेच्चु दूर ट्राफिक जाम आगिरतक्कंतद्दु अंद्रे बेट्ट तलुपुवंतह मार्गदल्लिये वाहनगळु ट्राफिक जाम आगि सिलुकोंडिरतक्कंतद्दु इदक्के कारण अंत हेळिद्रे होस वर्षद मोदल दिन चामुंडि देविगे ओंदु पूजेयन्न माडि ओंदु हरकेयन्न होत्तु ई बारिय 2023ने वर्ष निर्विघ्नवागि नम्म बदुकिनल्लि होसतनवन्न ತರಲಿ ಅನ್ನೋ ಒಂದು ಉದ್ದೇಶದಿಂದ ದೇವಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ ತೆರಳತಕ್ಕಂತ ಭಕ್ತರ ಸಂಖ್ಯೆ ಹೆಚ್ಚಾಗಿದೆ ಹೀಗಾಗಿ ದೇವಸ್ಥಾನಕ್ಕೆ ತೆರಳತಕ್ಕಂತ ವಾಹನಗಳು ಕೂಡ ಸಾಲುಗಟ್ಟಿ ನಿಂತಿರತಕ್ಕಂತದ್ದು ಚಾಮುಂಡಿ ಬೆಟ್ಟದ ದೇವಿಯ ದರ್ಶನವನ್ನ ಪಡೆಯೋದಕ್ಕೆ ಚಾಮುಂಡಿ ಬೆಟ್ಟದ ಮೇಲ್ಭಾಗದಲ್ಲಿ ಸಾಕಷ್ಟು ಕ್ಯೂ ಇದೆ ಜೊತೆಗೆ ಮೇಲ್ಭಾಗಕ್ಕೆ ತಲುಪಬೇಕಾದ್ರೆ ಇಲ್ಲಿನ ಭಕ್ತರು ಹೈರಾಣಿಗೂ ಹೋಗ್ತಾ ಇರಬಹುದು ಯಾಕಂದ್ರೆ ಸೂಕ್ತವಾದಂತ ಟ್ರಾಫಿಕ್ ನ ನಿಯಂತ್ರಣವನ್ನ ಮಾಡೋಕೆ ಮುಂದಾಗಿದ್ರು ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಚಾಮುಂಡಿ ಬೆಟ್ಟಕ್ಕೆ ಬರ್ತಕ್ಕಂತ ಹಿನ್ನೆಲೆ ಟ್ರಾಫಿಕ್ ಜಾಮ್ ಆಗಿದೆ ಅಂದ್ರೆ ನಿನ್ನೆ 31ರ ರಾತ್ರಿ 9 ಗಂಟೆಯಿಂದ ಬೆಳಗಿನ ಜಾವ 5 ಗಂಟೆವರೆಗೂ ಕೂಡ 1ನೇ ತಾರೀಕಿನ 5 ಗಂಟೆವರೆಗೂ ಕೂಡ ಏನು ಭಕ್ತರಿಗೆ ನಿಷೇಧವನ್ನ ಹೇರಿತ್ತು ಚಾಮುಂಡಿ ಬೆಟ್ಟದ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಹೀಗಾಗಿ ಬೆಳಗ್ಗೆ 5 ಗಂಟೆಯಿಂದಲೇ ಆರಂಭ ಆಗಿರತಕ್ಕಂತ ಭಕ್ತರ ದಂಡು ಚಾಮುಂಡಿ ದೇವಿಯ ದರ್ಶನವನ್ನ ಪಡೆಯೋದಕ್ಕೆ ಮುಂದಾಗ್ತಿದ್ದಾರೆ ದೇವಿಯ ದರ್ಶನವನ್ನ ಪಡೆಯೋದಕ್ಕೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಕ್ತರು ಬರ್ತಕ್ಕಂತ ಪರಿಣಾಮ ಟ್ರಾಫಿಕ್ ಜಾಮ್ ಕೂಡ ಆಗ್ತಾ ಇರತಕ್ಕಂತದ್ದು ಚಾಮುಂಡಿ ಬೆಟ್ಟಕ್ಕೆ ಇವತ್ತು ಮೊದಲನೇ ದಿನ ಹೋಗಿ ಪೂಜೆ ಮಾಡಿಸಬೇಕು ಅನ್ನೋರಿಗೆ ಈ ಒಂದು ಟ್ರಾಫಿಕ್ ಜಾಮ್ ನ ಬಿಸಿ ತಟ್ಟಿರತಕ್ಕಂತದ್ದು ವಿದ್ಯಾ ಓಕೆ ಥ್ಯಾಂಕ್ ಯು ಸುರೇಶ್ ತಮ್ಮಲ ಡೀಟೇಲ್ಸ್ ಗೆ ಇವರು ಬರಿ 10 ಜರ್ಸಿ ಹಸುಗಳಿಂದ ವರ್ಷಕ್ಕೆ 18 ಲಕ್ಷ ಸಂಪಾದನೆ ಮಾಡ್ತಾರೆ ನೀವು ಕಲಿಬೇಕು ಅವರಿಂದ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ